ಪ್ರಾಣೇಶ್ವರ ನಮಸ್ಕರಿಸಿದ್ರಿಯ. ನಾನು ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದೆ. ಇಂದು ಲಭಿಸಿತು ಪ್ರಿಯ. ಪುತ್ರ, ನಿನ್ನ ದೇವರ ದರ್ಶನವನ್ನು ಪಡೆದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ಕೊಟ್ಟಿರುವೆನು. ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಿಯ? ಪುತ್ರ, ಪ್ರಾಣೇಶ್ವರ, ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದ ತಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಪ್ರಿಯ? ಪುತ್ರ, ಪ್ರಾಣೇಶ್ವರ, ನಾನು ಅದನ್ನು ಬಲ್ಲೆ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂದೇ ನನ್ನ ಆಸೆ. ಉತ್ತರ ಉತ್ತರ ಪ್ರಾಣೇಶ್ವರ, ಅಲ್ಲಿ ನೋಡು. ಎಲ್ಲಿ ಸ್ವಾಮಿ? ಅಲ್ಲಿ ಪ್ರಿಯ. ವಸಂತದ ಬಳ್ಳಿಯು ಪ್ರತಿದಿನವೂ ಪ್ರತಿ ಕ್ಷಣವೂ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ಹಾರಿಸುತ್ತೆ. ಪ್ರಾಣೇಶ್ವರ, ಅಲ್ಲಿ ನೋಡು. ಎಲ್ಲಿ ಸ್ವಾಮಿ? ಕೋಗಿಲೆಗಳು ಹೊಸ ಹೊಸ ಗಾನಗಳಿಂದ ಈ ಪ್ರಕೃತಿಯನ್ನು ಆರಾಧಿಸುತ್ತವೆ. ಅಲ್ಲವೇ ಪ್ರಿಯ? ಸರ್ವಸಾಕ್ಷಿಯಾದ ಸೂರ್ಯ ದೇವನು ಹೊಸ ಹೊಸ ಕಿರಣಗಳಿಂದ ಈ ಜಗತ್ತನ್ನೇ ಬೆಳಗುತ್ತಿರುವನು. ಪ್ರೇಮದ ವಿಚಾರವಾಗಿ. ಉತ್ತರ, ಅದು ಹೇಗೆ ಸ್ವಾಮಿ? ಈ ದಿನದ ಆನಂದವು ನಾಳಿನ ದುಃಖದ ಬೀಜ. ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವಾಗಿ. ಉತ್ತರ, ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಪುನಃ ಸಮ್ಮಿಲನ. ಉತ್ತರ, ಪ್ರಾಣೇಶ್ವರ, ನಾವು ನಿನ್ನೆಯ ದಿನ ವಿಯೋಗದ ಶಿವರ ಶೋಕದಿಂದ ದಗ್ಧರಾಗಿದ್ದೇವೆ. ಈ ದಿನ ಪುನಃ ಸಮ್ಮಿಳಿತರಾಗಿರುವೆವು. ಉತ್ತರ, ಪ್ರಾಣೇಶ್ವರ, ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಉತ್ತರ, ಪ್ರಾಣೇಶ್ವರ, ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ. ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಅನುರಾಗದ ರಾಜಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಜಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡೆಯೇ ಬುರುಬಾಣದ ನೋಟವೇನೆ ಬಾಣದ ನೋಟವೇನೆ. ಸಾರಂಗಕ್ಕೆ ಪ್ರಾಣೇಶ್ವರ, ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ. ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಉತ್ತರ, ಈ ಸಂತೋಷದ ಸಮಯದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಉತ್ತರ, ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವೆ. ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು. ನಿನ್ನ ಇಚ್ಛೆಯಂತೆ
ನಾನು ನಡೆಯುವೆನು. ಪ್ರಾಣೇಶ್ವರ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಹಾರದಿಂದ ಸ್ವೀಕರಿಸಿ, ನಾನೇ ಹಾಯ್ದು ಕಟ್ಟಿದ ಹೂಮಾಲಕಿನ ಧರಿಸಿ ಪ್ರಾಣೇಶ್ವರ ಭಕ್ತರಲ್ಲಿ ಪ್ರಸಕ್ತರಾಗಿದೆಯ ಪ್ರಾಣೇಶ್ವರ. ಮನಸ್ಸು ನಲ್ಲ ನಿನಗೆ ಬಿಡು ಮೌನ ಬಾಣ ಬಯಸಿರುವೆ ಬಿಡು ಮೌನ ಬಾಣ. ಪ್ರಾಣೇಶ್ವರ ಬಯಸಿರುವೆ ಪ್ರಾಣೇಶ್ವರ ಮನಸ್ಸೊತ್ತೆನೋ ನನಗೆ ಬಿಡು ಮೌನ ಬಾಣ ಬಯಸಿರುವೆ ಬಿಡು ಮೌನ ಬಾಣ ಬಯಸಿರುವೆ ಮನಸ್ಸೊತ್ತೆನೋ ಪ್ರಾಣೇಶ್ವರಿ ಪ್ರೇತಮ ಪ್ರೇತಮೆ ಮನೋಹರ ಮನಚೋರಿ ನಾನಿನಗೆ ಪ್ರಾಣೇಶ್ವರ ಓ ನಲ್ಲ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಜಾಗ ಕೊಟ್ಟರು. ಪ್ರಾಣೇಶ್ವರ, ಇದಕ್ಕೆ ಸ್ವಾಮಿ ಅಂತ ಮುಖಭಂಗಿ? ನನ್ನಿಂದೇನಾದ್ರೂ ಅಪರಾಧವಾಯಿತು ಪ್ರಿಯ? ಪುತ್ರ, ನಾನಿಂದು ಯುದ್ಧದಲ್ಲಿ ಒಂದು ಮಹತ್ ಕಾರ್ಯವನ್ನು ಸಾಧಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ. ಪ್ರಾಣೇಶ್ವರ, 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಳೆಯಬಾರದೆ? ಪ್ರಾಣೇಶ್ವರಿ, ಆ ದ್ರೋಣನ ವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಬಳಿ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಉತ್ತರ. ನಗು ಮುಖದಿಂದ ನನ್ನನ್ನು ಕಳಿಸಿಕೊಡು. ತಾವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಹಾಗಾಗಿ ನಾನು ಈಗ ಸಹಾಯಕಳಾಗುವೆನು ಪ್ರಿಯ. ಉತ್ತರ. ಪ್ರಾಣೇಶ್ವರ, ಬಾರೆನ್ನ ಚೆಲುವೆ ಹೇರೆನ್ನ ಮನವೇ, ಕ್ಷಣ ಒಂದು ಯುಗವಾಗಿದೆ, ಆಡೋಣ ಬಾರೇ
ತಾರೆ ಹಬ್ಬಬ್ಬ. ಮೈ ಮನಸ್ಸು ಒಂದಾಗಿದೆ ಬಾಳೆಲ್ಲ ಚೆಲುವೆ ಸೇರೆಲ್ಲ ಬಲವೇ ಯುಗವನ್ನು ಕ್ಷಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಒಂದಾಗಿದೆ ಹಿಂದೆ ಕೊಯ್ಯಿರು ಹೊಸದಾಗಿದೆ ಯೌವನದ ಮಾರಕ್ಕೆ ತೂಗಾಡಿದೆ ಹಿಂದೆ ಕೊಯ್ಯಿರು ಹೊಸದಾಗಿದೆ ಯೌವನದ ಮಾರಕ್ಕೆ ತೂಗಾಡಿದೆ ಈ ರಾತ್ರಿ ನಮ್ಮ ವಶವಾಗಿದೆ ಈ ರಾತ್ರಿ ನಮ್ಮ ವಶವಾಗಿದೆ ಬೆರೆಯೋಣ ಬಾರೆ ಮಧುಮಂಚಕ್ಕೆ ಹಬ್ಬಬ್ಬ. ಉತ್ತರ ಪ್ರಾಣೇಶ್ವರ. ಬೆರೆಯೋಣ ಬಾರೆ ಮಧುಮಂಚಕ್ಕೆ ಬಾರೆಲ್ಲ ಚೆಲುವೆ ಸೇರೆಲ್ಲ ಮನವೇ ಯುಗವೊಂದು ಕ್ಷಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಮೈ ಮನಸ್ಸು ಒಂದಾಗಿದೆ ಪ್ರಾಣೇಶ್ವರ. ಹಿಂದೆ ಕೊಯ್ಯಿರು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೆ ಕೊಯ್ಯಿರು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ ಈ ಪ್ರೇಮ ನಮಗೆಂದು ವಶವಾಗಿದೆ ಈ ಪ್ರೇಮ ನಮಗೆಂದು ವಶವಾಗಿದೆ. ಪ್ರಾಣೇಶ್ವರ. ಪ್ರಾಣೇಶ್ವರಿ ಸೇರೋಣ ಬಾರ ಮಧುಮಂಚಕ್ಕೆ. ಪ್ರಾಣೇಶ್ವರ. ಪ್ರಾಣೇಶ್ವರಿ ಸೇರೋಣ ಬಾರ ಮಧುಮಂಚಕ್ಕೆ. ಬಾರೆಯಿಂದ ಚೆಲುವ ಸೇರೆಯಿಂದ ಬಲವ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರ ನಡೆಯೋಣ ಬಾ ಈ ರಾತ್ರಿ ನಮ್ಮದಾಗಿ ಈ ರಾತ್ರಿ ನಮ್ಮದಾಗಿ ಈ ರಾತ್ರಿ ನಮ್ಮದಾಗಿ
ನಿನ್ನಂದವನ್ನೇ ಆಹಾ ಕಣ್ತುಂಬಿಕೊಂಡೆ. ಹಬ್ಬಬ್ಬ ಪುತ್ರ ಪ್ರಾಣೇಶ್ವರ ನಿನ್ನಂದವನ್ನೇ ಆಹಾ ಕಣ್ತುಂಬಿಕೊಂಡೆ. ಹಬ್ಬಬ್ಬ ಬಾರೆನ್ನ ಚೆಲುವೆ ಬೇರೆನ್ನ ಒಲವೆ ಯುಗವೊಂದು ಕ್ಷಣವಾಗಿದೆ. ಆರೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ. ನಿನ್ನ ಮನಸ್ಸು ನಂದಾಗಿದೆ ನನ್ನ ಮನಸ್ಸು ನಂದಾಗಿದೆ. ಉತ್ತರ ಪ್ರಾಣೇಶ್ವರ ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಗಿತ್ತು. ಆಹಾ ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ ಪ್ರಾಣೇಶ್ವರ ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತಂದಂತೀರಿ ಪ್ರಿಯತಮ, ಇದೊಂದು ಸಾರಿ ಎದುರಿಸಿ ನೋಡಲಿ. ಪ್ರಾಣೇಶ್ವರ ಎದುರಿಸಲಿ ಪ್ರಿಯ. ಹಬ್ಬಬ್ಬ ಬಿಡು ಉತ್ತರ. ಆಹಾ ಉತ್ತರ. ಪ್ರಾಣೇಶ್ವರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಆಹಾ ಆನಂದ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಂದ ಹೂಗಳನ್ನು ನನ್ನ ಎದುರಿಸು. ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ರೂಪುಗೊಂಡ ರತಿ ಮನ್ಮಥ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೊಂದು ಸ್ಥಾನವನ್ನು ಕೊಡು. ಉತ್ತರ. ಹಬ್ಬಬ್ಬ ಒಂದೇ ಉಸಿರಿನಲ್ಲಿ ಇಷ್ಟೊಂದು ಪ್ರೇಮದ ಮಾತುಗಳು ಪ್ರಿಯ. ಸಾಕೇವೇನೋ ದಾಸರೋ ಜಾನನ ನಾ ಬಲ್ಲೆ ನಾ ನಿನ್ನ ಪ್ರೇಮಾಂಜನ ಪ್ರೇಮಾಂಜನ ಸಾಕೇವೇನೋ ದಾಸರೋ ಜಾನನ ನಾ ಬಲ್ಲೆ ನಾ ನಿನ್ನ ಪ್ರೇಮಾಂಜನ ಪ್ರೇಮಾಂಜನ ಏಕಾಂಗಿಯಾಗಿ ತಂದೆಯಲ್ಲಿ ಹೋಗಲ್ಕದೆ ನಾ ಕಾಣೆ ಏಕಾಂಗಿಯಾಗಿ ತಂದೆಯಲ್ಲಿ ಹೋಗಲ್ಕದೆ ನಾ ಕಾಣೆ ಸಾಕಿವೇನೋ ದಾಸರೋ ಜಾನನ ನಾ ಬಲ್ಲೆ ನಾ ನಿನ್ನ ಪ್ರೇಮಾಂಜನ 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 ನೀರಾಜ ನೇತ್ರಾಳೆ ದೃಗ ಕೋಪವೇ ಆನಂದವಾಗಿದೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನೀರಾಜ ನೇತ್ರಾಳೆ ದೃಗ ಕೋಪವೇ ಆನಂದವಾಗಿದೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ನೀರಾಜ ನೇತ್ರಾಳೆ ಕೋಪವೇ ಆನಂದವಾಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನಾಳೆ ಕೋಪ ತಾಳೆ ರೂಪ ಪ್ರಾಣೇಶ್ವರ ನಾಳೆ ಕೋಪ ತಾಳೆ ಸಂಗ್ರಾಮದೊಳೆನ್ನ ಚಾತುರ್ಯ ತೋರಿ ಸಂಗ್ರಾಮದೊಳೆನ್ನ ಚಾತುರ್ಯ ತೀರಸತಿ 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 ಎಂದಿಗೆ ನಾಟೋ ಸಾಕಿವೇನೋ ದಾಸರೋ ಜಾನನ ನಾ ಬಲ್ಲೆ ನಾ ನಿನ್ನ ಪ್ರೇಮಾಂಜನ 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 ನೀನೋ ದಾಸರೋ ಜಾನನ ಸರೋ ಜಾನನ ಸರೋ ಜಾನನ. ಉತ್ತರ. ಪ್ರಾಣೇಶ್ವರ ಸೌಂದರ್ಯ ರಾಣಿ ಆಹಾ ಪ್ರೇಮಾನುರಾಗಿಣಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯ ಮನದೊಳಗೆ ಬಳಲಿದೆ ವಿರಹದ ನಶೆಯೊಳಗೆ
ಮಾಲಿನಿ ನನ್ನ ಬಾಳನ ಒಲವಿನ ಮಧುವನ ಮಾಡಿದ ಮಧು ಮಾಲಿನಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಶೆಯೊಳಗೆ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಶೆಯೊಳಗೆ ಸೌಂದರ್ಯ ರಾಣಿ ಪ್ರೇಮ ರಾಗಿಣಿ ಪ್ರಾಣೇಶ್ವರ ಏಕೋ ಎಂತೋ ಜುಮ್ಮೆಂದಿತು ತನವು ಪ್ರಾಣೇಶ್ವರ ಪ್ರಾಣೇಶ್ವರಿ ಬೆಚ್ಚಿತು ಮನವು ಏಕೋ ಕಾಣೆನು ಎಂತೋ ಅರಿಯೆನು ಸರಿಸುವ ಪ್ರಳಯ ಗಾಳಿ ಬೀಸೆ ನೆನೆದು ಕಣ್ಣುಗಳಾಸೆ ಪ್ರಳಯ ಗಾಳಿ ಬೀಸೆ ನೆನೆದು ಕಣ್ಣುಗಳಾಸೆ ನನ್ನೋಡನು ಮೈಸೋಗಿದು ನನ್ನೋಡನು ಪ್ರಾಣೇಶ್ವರ ಪ್ರಾಣೇಶ್ವರಿ ಅಣ್ಣ ಇದು ಜೀವ ಪ್ರಿಯತಮ ಪ್ರಿಯತಮೆ ಏಕೋ ಎಂತೋ ಏನು ಜುಮ್ಮೆಚ್ಚಿತು ತನವು ಬೆಚ್ಚಿತು ಮನವು ಏಕೋ ಕಾಣೆನು ಎಂತೋ ಅರಿಯೆನು ಸರಿಸುವ ಸುಖವಾದ ಏಕೋ ವಿಜಯ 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 ಜವದೋಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ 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 ಜವದೋಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಮಹಾಪೀಕರ ಜಯಂತ ಮಹಾನು ಭಯಂಕರ ಮಹಾಪೀಕರ ಜಯ ಭಯಂಕರ ಮಹಾರಥಿಕ ಬಹು ಪದಾತಿ ಪರಿವೃತ ಮಹಾರಥಿಕ ಬಹು ಪದಾತಿ ಪರಿವೃತ ಮಹೋದ್ಧಾರಿ ಪಟ ಸಮರ್ಥಾಂತ ವಿಜಯ ಜವದೋಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಅಖಿತ ನಿವಾಹಯುತ ಋಷುಭ ದುರುಗ ಗಜ ಸಹಿತ ವಿಭವ ಅಖಿತ ನಿವಾಹಯುತ ಋಷುಭ ದುರುಗ ಸಹಿತ ವಿಭವ ತುಗಿನ ರೋಚಿ ಕುಲ ಮಹಾಬ್ದಿನ ಕಿಲ
ಪರಿಯ ಪರಿಯ ವಿಜಯ. ವಾಸುದೇವ, ಅರ್ಜುನ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ಕ್ಷತ್ರಿಯ ವೀರರನ್ನೊಂದು ಸಾರಿ ನೋಡುವೆನು. ತಥಾಸ್ತು ಪಾರ್ಥ. ದುರ್ಯೋಧನ ಹಿತಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನೊಂದು ಸಾರಿ ನನಗೆ ತೋರಿಸು ವಾಸುದೇವ. ನಿನ್ನಿಚ್ಛೆ ಅರ್ಜುನ. ನೋಡು, ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಬಿತವಾದ ಸಾಗರದಂತೆ ಪ್ರಜ್ವಲಿಸುತ್ತಿರುವುದು. ಇತ್ತು ನೋಡು ಪಾರ್ಥ, ಕೌರವನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಳಗೂಡಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧೂ ರಾಜನಾದ ಶಕುನಿ, ಜೇತ್ರತನ ಬಲಗಡೆ ಒಂದೇ ವಿದುರ ಚತುರಸಗಳು ಕುಳಿತಿರುವವರೇ ಕೌರವರ 98 ಮಂದಿ ಸಹೋದರರು. ಅವರ ರಕ್ಷಣೆಗಾಗಿ ಅವರ ಸಮೂಹದಲ್ಲಿ ದುರ್ಯೋಧನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯ ದ್ರೋಣನು ಸ್ವಲ್ಪ ಮುಂದೆ ನಿಂತನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮ. ಅತ್ತ ನೋಡು ಪಾರ್ಥ, ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ನೆರೆಗೂದಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹ ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮಂ ಕುರುಪಿತಮಹ, ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನ್ನಲ್ಲಿ ತಿಳಿಸಬಲ್ಲೆನಾದರೆ, ಆಹಾ, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾದೆ? ವಾಸುದೇವ, ಸಮರದಿ ಸೆಣಸಾಲೆದ ಕೃಷ್ಣ, ಸಮರದಿ ಸೆಣಸಾಲೆದ ಕೃಷ್ಣ, ಸಮರದಿ ಸೆಣಸಾಲೆದ. ವಾಸುದೇವ, ಸಮರದಿ ಸೆಣಸಾಲೆದ ಕೃಷ್ಣ, ಸಮರದಿ ಸೆಣಸಾಲೆದ ಕೃಷ್ಣ, ಸಮರದಿ ಸೆಣಸಾಲೆದ. ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೇನ. ವಾಸುದೇವ, ಅರ್ಜುನ, ಗುರು ಬಾಂಧವರ ಶಿರಛೇದಿಸೇನ, ಗುರು ಬಾಂಧವರ ಶಿರಛೇದಿಸೇನ. ಗುರು ಬಾಂಧವರ ಶಿರಛೇದಿಸೇನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ವಾಸುದೇವ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಲೆದ ಕೃಷ್ಣ, ಸಮರದಿ ಸೆಣಸಾಲೆದ ಕೃಷ್ಣ, ಸಮರದಿ ಸೆಣಸಾಲೆದ. ಪರಮಾತ್ಮ, ಅರ್ಜುನ, ತರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ಏನಾಯಿತು? ಹೌದು ವಾಸುದೇವ, ತರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ಅರ್ಜುನ, ತರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ತರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ತರು
ಗತಿಹೀನನಾದೆ ಪಥವ ತೋರಿಸೋ ಮುಲ್ಲ ಸಮರದಿ ಸೆಳೆಸಾಡೆನ ಕೃಷ್ಣ ಸಮರದಿ ಸೆಳೆಸಾಡೆನ ಕೃಷ್ಣ ಸಮರದಿ ಸೆಳೆಸಾಡೆನ ಸೆಳೆಸಾಡೆನ ಸೆಳೆಸಾಡೆನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವೂ ರೋಮಾಂಚನವೂ ಹುಟ್ಟುತ್ತಿರುವುದು, ನಾಲಿಗೆಯೂ ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಹೇ ಯೋಗೇಶ್ವರ, ನಾನು ನೋಡುತ್ತಿರುವುದಾದರೂ ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಮಿತ್ರರು, ಜ್ಞಾತಿಗಳು. ಇವರಲ್ಲೆಷ್ಟು ಜನ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಒರೆಯುತ್ತಿರುವುದೆಂಬುದನ್ನು ಬಲ್ಲೆಯಾದೇವ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ನುದಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಗುರುವದೆಗೆ ಜ್ಞಾತಿಹಿಂಸೆಗೆ ಕೈ ಹಾಕಲಾರೆನು. ಅರ್ಜುನ, ಇದೇನು? ರಥವನ್ನು ಹಿಂದಿರಿಸು ಮಿತ್ರ, ನನಗೆ ಈ ಯುದ್ಧವು ಬೇಡ. ಅರ್ಜುನ, ಈ ವಿಷಮಾಸಾರದಲ್ಲಿ ಇಂತಹ ಕಶ್ಮಲ ಭಾವನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹುಟ್ಟಿ ಅನಾರ್ಯನಂತೆ ವರ್ತಿಸಿವೆಯಾ? ತೆರೆಗೆ ಸ್ವರ್ಗದ ಬಾಗಲು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನೀನು ಆದರ್ಶ ಮಾನವನು, ನಿನಗೆ ಈ ದೌರ್ಬಲ್ಯವು ಶೋಭಿಸದು. ದೃಢಹಸ್ತನಾಗಿ ಯುದ್ಧಕ್ಕೆ ಸಿದ್ಧನಾಗೋ ಪಾರ್ಥ. ವಾಸುದೇವ, ಒಂದು ಸಾರಿ ಕುರಿ ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದು ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾರುತಿಯೇ ಶ್ರೇಷ್ಠರು. ಬಂಧು ಬಾಂಧವರ ವರ್ಗದಿಂದ ತೊಹಿತು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಜ್ಞಾತಿ ಹಿಂಸೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. ನನಗೆ ಸ್ವಜನ ವಧೆಯು ನನಗೆ ಸಂಬಂಧವಿಲ್ಲ ಕೃಷ್ಣ. ರಥವನ್ನು ನಿಲ್ಲಿಸುವ ಮಿತ್ರ. ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಪರಧರ್ಮ ಅವಲಂಬನು ಅನರ್ಥಕಾರಿ. ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಲ್ಲಿ ನೀನು ನಿವೃತ್ತರಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜಕನೆನಿಸುವೆ. ನಿನ್ನಂತಹ ಸಂಭಾವಿತರಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರವಾದುದು. ಶತ್ರುಗಳು ಏಡಿಗೆಂದು ನಿಂದಿಸುವರು, ಆತ್ಮೀಯರು ವಂಚಕನೆನ್ನುವರು. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗುವ ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ದುಸ್ಸಾಹಸ ಇತ್ಯಾದಿಕ್ಯದಿಂದ ನನ್ನ ಸರ್ವಾಂಗಗಳು ನಿಶ್ಚೇಷಿತವಾಗಿರುವುದು. ನಾನು ಹೇಳಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧಮುಖನಾಗಿರುವನು ದೇವ. ಹೇಳು ಕೃಷ್ಣ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೇ? ಯಾರನ್ನು ಯಾರು ಒದಿಸುವುದು ಪಾರ್ಥ? ಅಳಿವಿಲ್ಲದ ಆತ್ಮವನ್ನು ಒದಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವ ಹಾಗೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಹುಟ್ಟಿದವನಿಗೆ ಮರಣ, ಮೃತನಿಗೆ ಪುನರ್ಜನ ಮೊದಲೇ ನಿಶ್ಚಿತವಾಗಿರುವುದು. ಆಗಬೇಕಾದ್ದಕ್ಕೆ ಚಿಂತಿಸಿ ಫಲವಿಲ್ಲ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಕೃಷ್ಣ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಪ್ರಶ್ನೆಯಾಗದಂತೆ ನನಗೊಂದು ದಾರಿಯನ್ನು ತೋರಿಸುವ ವಾಸುದೇವ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೇಗ ಕರ್ಮ ತತ್ಪರನಾಗು. ಫಲಗಳನ್ನು ಚಿಂತಿಸದೆ ಕರ್ಮ ಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ನಿನ್ನ ಕರ್ಮವನ್ನು ನೀನು ಆಚರಿಸು ಪಾರ್ಥ. ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರು ಈ ಭೂಮಿಯಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಅಧರ್ಮದ ಉದ್ಧಾರ, ಧರ್ಮದ ಪತನವಾಗುವುದೋ ಆಗ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಇವೇ ನನ್ನ ಅವತಾರದ ಉದ್ದೇಶಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಯಾದರೂ ಹೇಗೆ?
ಬೇಗ ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ, ದರಿದ್ರಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಅವಳಿಗೆ ಜೀವನ ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ಮನೋಬ್ಧ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾಣನು. ಸರ್ವಶ್ರೇಷ್ಠನು ಸರ್ವಾಂತಿಮೆಯಾದ ಪರಾಪರ ವಸ್ತು ನನ್ನದು. ದಾರದಲ್ಲಿ ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪೂರಿತವಾಗಿರುವುದು. ನಾನು ನೀರಿನಲ್ಲಿ ರಸನಾತ್ಮಕನು. ವೇದಗಳಲ್ಲಿ ಓಂಕಾರನು ನಾನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ಪರ್ವತಗಳಲ್ಲಿ ಮೇರುವು, ರುದ್ರಲ್ಲಿ ಶಂಕರನು, ಮೃಗುಗಳಲ್ಲಿ ಈಶ್ವರನೂ ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ ಅಬೋಧ. ಅದರೊಂದಲ್ಪಾಂಶದಿಂದ ಜಗತ್ತಿನ ಪ್ರಭವ ಪ್ರಳಯಗಳಿಗೂ ನಡೆಯುವುದು. ವಾಸುದೇವ, ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ಎಂತಹ ಭಯಾನಕ ರೂಪವಿದು, ಮಾನವ ಚಕ್ಷುಗಳಿಂದ ನೋಡಲಾರೆ ಪ್ರಭು. ಎನ್ಮನವು ಚಂಚಲದ ಕಾರ್ಗತ್ತಲಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯ್ತೆ. ಕಿಂಕರನ ಪೊರೆಯೋ ಕರುಣಾ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿದಾರಿ ಗಿರಿದಾರಿ. ಶರಣರ ಪೊರೆಯೋ ದೀನನ ನಿಧಿಯೇ. ಶರಣರ ಪೊರೆಯೋ ದೀನನ ನಿಧಿಯೇ. ದಾರಿ ಕಾಣದೆ ನೊಂದೋ ಬಳಲಿದೆ. ದಾರಿ ಕಾಣದೆ ನೊಂದೋ ಬಳಲಿದೆ. ಶಾಂತಿಯ ಕರುಣಿಸುತ್ತೆ ರಮಣ. ಮುಕ್ತಿಯ ಕರುಣಿಸುತ್ತೆ
ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯಿನೇ, ನಿನ್ನ ಸೌಮ್ಯ ಮೂರ್ತಿಯನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಹಾಸವನ್ನು ತೋರಿಸಿ. ಗೋಪಿಕಾ ವಲ್ಲಭ ಲಲನ ಚಿತ್ತಾರಂಜಕವಾದ ನಿನ್ನ ಸುಹಾಸ ವದನವೆಲ್ಲಿ? ತಥಾಸ್ತು ಪಾರ್ಥ. ತಥಾಸ್ತು ಪಾರ್ಥ. ಅಲ್ಲೇ ಆಡ್ಬೇಕು. ಸೌಮ್ಯಮೂರ್ತಿ ತಥಾಸ್ತು ಪಾರ್ಥ, ನನ್ನ ಸೌಮ್ಯಮೂರ್ತಿ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ನಿಶ್ಚಲವಾಗಿ ನಡೆಯುವ ನಾವಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರದ ಪ್ರಳಯದಲ್ಲಿ ನಿನ್ನ ನೌಕೆಯು ಪ್ರಥಮಿಷ್ಠದಾಗಂತೆ ನೋಡಿಕೊಳ್ಳಲು ನಾನು ಕರ್ಣಾಧಾರನಾಗಿತ್ತಿರುವನು. ಹಾಗಾದರೆ ಯುದ್ಧಕ್ಕೆ ಸಿದ್ಧನೇ ಅದೆಯಾ? ತೆಗೆದುಕೋ ಗಾಂಡೀವವನ್ನು. ಧನ್ಯನಾದಿನು ಪರಮಾತ್ಮ, ಧನ್ಯನಾದಿನು. ಆಡಿ ಆಡಿ ಸರ್. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸುಧಾನ್ಮಹಿ ಪರಿತ್ರಾಣಾಯ ಸಾಧೂನಾ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ನಿಮ್ಮ ಮಗಳು. ರಾಮ ಜಯತೋ ಶ್ರೀರಾಮ ಸೋಲಾಮ ರಾಮ ಜಯತೋ ಶ್ರೀರಾಮ ಸೋಲಾಮ ಅಮರ ವಿನುತ ಪದ ಅಮರ ವಿನುತ ಪದ ಅತಿತ ಫಲ ರಾಮ ಜಯತೋ ಶ್ರೀರಾಮ ಸೋಲಾಮ ರಾಜನ ರಾಮ ರಾಕ್ಷಸ ಭೀಮ ರಾಮ ರಾಮ ರಾಕ್ಷಸ ಭೀಮ ರವಿ ಕುಲ ಸೋಮ ರವಿ ಕುಲ ಸೋಮ ರಾಜರ ರಾಮ ಜಯತೋ ಶ್ರೀರಾಮ ಸೋಲಾಮ ರಾಮ ಜಯತೋ ಶ್ರೀರಾಮ ಸೋಲಾಮ ರಾಮ ಜಯತು ಶ್ರೀರಾಮ ಸುನಾಮ ಅಮರ ವಿನು
ಜೈ ಕುಣಿಗಲ್ ತಾಲೂಕು ಕಲಾವಿದ ಸಂಘಕ್ಕೊಂದು ಮಾತಾಡೋ. श्री रामचंद्र प्रभु की जय। श्री कृष्ण परमात्मा की जय। जय हनुमान की जय। चामुंडेश्वरी माता की जय। कालिका माँ की जय पौराणिक रंगभूमि की जय। जय कर्नाटक माता की जय ಕುಣಿಗಲ್ ತಾಲೂಕು ಕಲಾವಿದ ಸಂಘ ಹೇಳಪ್ಪ ಹಾಗೆಯ